अमर गाथे धरणि जाते साध्वी सीते सुचरिते सहन शक्ति पतिय भक्ति लोकमान्य वंदिते मंगलांगी महामाते नारी कुलके मादरी कष्टदेदुरु दुष्टरेदुरु सहिಸಿ ಗೆಲ್ಲುವ ಗುಣಸಿರಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯ ಕುಲಕ್ಕೆ ಜ್ಯೋತಿಯು ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ. ನಾನು ಮೊದಲೇ ಹೇಳಿದ ಹಾಗೆ ಆ ವಿಧಿಯೇ ನಿನ್ನಿಂದ ಈ ಕಾರ್ಯವನ್ನು ಮಾಡಿಸಿದೆ. ಕಾಲ ಯಾರಿಗೂ ಕಾಯುವುದಿಲ್ಲ. ಮಹಾರಾಣಿ, ಎಲ್ಲವೂ ನಿಮ್ಮ ಸಲಹೆಯಂತೆಯೇ ನಡೆಸಲು ನಾವೆಲ್ಲರೂ ಕಟಿಬದ್ಧರಾಗಿದ್ದೇವೆ. ವಾಲಿ ಹತನಾದ. ಸಾಕು. ನಾನು ಗೆಲ್ಲಲಾಗದ ವಾಲಿ ರಾಮನ ಬಾಣದಿಂದ ಹತನಾದನೆ. ಸುಗ್ರೀವ ಪ್ರಭುವಿಗೆ, ಯುವರಾಜ ಅಂಗದ ಕುಮಾರನಿಗೆ. ಮಳೆಗಾಲ ಮುಗಿದ ನಂತರ ಅತ್ತಿಗೆ ಖಂಡಿತ ಸಿಕ್ಕೇ ಸಿಗುತ್ತಾರೆ. ಇನ್ನು ಮುಂದಿನ ಯಾವ ಮಳೆಗಾಲದಲ್ಲೂ ನೀವಿಬ್ಬರು ದೂರವಿರುವಂತಹ ಪ್ರಸಂಗ ಬರುವುದಿಲ್ಲ. ಚಿಂತಿಸಬೇಡ, ಬಾ ಗುಹೆಯೊಳಗೆ ಹೋಗೋಣ. ರಾಮ ಹೃದಯ ನಿವಾಸಿನಿಯೇ ರಾಮ ಹೃದಯ ನಿವಾಸಿನಿಯೇ ಸೀತೆ ರಾಘವನಿಗೆ ಕಾಣದೆ ಎಲ್ಲಿರುವೆ ರಾಘವನಿಗೆ ಕಾಣದೆ ಎಲ್ಲಿರುವೆ ಗುಣವಂತೆ ರಾಮ ಹೃದಯ ನಿವಾಸಿನಿಯೇ ಸೀತೆ ರವಿಯನ್ನು ತೊರೆದು ಬೆಳಕು ಇರುವುದೇ ಗಗನವ ತಾರೆಯ ತೊರೆದು ಇರುವುದೇ ರವಿಯನ್ನು ತೊರೆದು ಬೆಳಕು ಇರುವುದೇ ಗಗನವ ತಾರೆಯ ತೊರೆದು ಇರುವುದೇ ಗಂಧ ಕುಸುಮದಿ ಮರೆಯಾಗುವುದೇ ಗಾನದ ಇಂಚರ ಕೋಗಿಲೆ ಕಳೆಯುವುದೇ ಗಂಧ ಕುಸುಮದಿ ಮರೆಯಾಗುವುದೇ ಗಾನದ ಇಂಚರ ಕೋಗಿಲೆ ಕಳೆಯುವುದೇ ಹಸಿರಿಲ್ಲದವನ ನೀನಿರದ ಜೀವನ ರಾಮ ಹೃದಯ ನಿವಾಸಿನಿಯೇ ಸೀತೆ ನೀನಿರದ ಭಾಗ್ಯ ಭಾಗ್ಯವೇ ಅಲ್ಲ ನೀನಿರದ ಬಲ ಬಲವೇ ಅಲ್ಲ
ಭಾಗ್ಯವೇ ಅಲ್ಲ ನೀನಿರದ ಬಲವೇ ಅಲ್ಲ ನೀನಿರದ ಹಗಲು ಹಗಲೇ ಅಲ್ಲ ನೀನಿರದೆ ಎದುರು ಬರಿದೆಯಲ್ಲ ನೀನಿರದ ಹಗಲು ಹಗಲೇ ಅಲ್ಲ ನೀನಿರದೆ ಎದುರು ಬರಿದೆಯಲ್ಲ ಹಸಿರಿಲ್ಲದವನ ನೀನಿರದ ಜೀವನ ರಾಮ ಹೃದಯ ನಿವಾಸಿನಿ ರಾಮ ಹೃದಯ ನಿವಾಸಿನಿಯೇ ಸೀತೆ ರಾಘವನಿಗೆ ಕಾಣದೆ ಎಲ್ಲಿರುವೆ ರಾಘವನಿಗೆ ಕಾಣದೆ ಎಲ್ಲಿರುವೆ ಗುಣವಂತೆ ರಾಮ ಹೃದಯ ನಿವಾಸಿನಿಯೇ ಸೀತೆ ಸಹೋದರ, ಈ ಶೋಕ ನಿನಗೆ ತರವಲ್ಲ. ನೀನಂತಹ ವೀರ ಹೀಗೆ ದುಃಖಿಸುವುದು ಉಚಿತವಲ್ಲ. ಅತಿಯಾದ ದುಃಖಕ್ಕೆ ವಶನಾದವನು ಯಾವುದೇ ಕಾರ್ಯ ಮಾಡಲು ಅಸಮರ್ಥನಾಗುವನೆಂದು ನಿನಗೆ ತಿಳಿಯದೆ. ತಿಳಿದಿದೆ ಲಕ್ಷ್ಮಣ, ತಿಳಿದಿದೆ. ಆದರೆ ಸೀತೆಯ ವಿಯೋಗದ ನೆನಪಾದಾಗ ಬೇಡವೆಂದರೂ ದುಃಖ ನನ್ನ ಕಣ್ಣುಗಳನ್ನು ತೋಯಿಸುತ್ತದೆ. ನನಗೆ ಅರ್ಥವಾಗುತ್ತದೆ ಸಹೋದರ. ಸೀತಾರಾಮರ ಪ್ರೇಮ ಎಷ್ಟು ಗಾಢವೆಂದು ನಾನು ಅರಿಯೇನೆ. ಆದರೆ ಶೋಕವನ್ನು ತೊರೆದು ಧೈರ್ಯವನ್ನು ಅವಲಂಬಿಸಿದಾಗ ಮಾತ್ರ ಆ ದುಷ್ಟ ರಾವಣನನ್ನು ಸಂಹರಿಸಿ ಅತ್ತಿಗೆಯನ್ನು ಪಡೆಯಲು ಸಾಧ್ಯ. ಸಕಲ ಲೋಕಗಳನ್ನು ಅಲ್ಲೋಲ ಕಲ್ಲೋಲ ಮಾಡುವ ಶಕ್ತಿ ಇರುವ ನಿನಗೆ ಆ ದುಷ್ಟ ರಾವಣ ಎಷ್ಟರವನು? ವರ್ಷಕಾಲ ಮುಗಿಯಲಿ, ಆನಂತರ ಆ ವಾನರರ ನೆರವಿನಿಂದ ಆ ರಾವಣನನ್ನು ಧೂಳಿಪಟ ಮಾಡೋಣ. ಲಕ್ಷ್ಮಣ, ನೀನು ನನ್ನ ಬಂಧುವಾಗಿ, ಮಿತ್ರನಾಗಿ, ನನ್ನ ಸೋದರನಾಗಿ ಸದಾ ನನ್ನ ಹಿತ ಚಿಂತನೆಯನ್ನು ಮಾಡುತ್ತಿರುವೆ. ನಿನ್ನ ಮಾತು ಸರಿ. ನಾನು ನನ್ನ ಶೋಕವನ್ನು ನಿಯಂತ್ರಿಸಿಕೊಳ್ಳಲು ಪ್ರಯತ್ನಿಸುತ್ತೇನೆ. ನಿನ್ನ ಸಲಹೆಯಂತೆ ಈ ಶರತ್ಕಾಲ ಕಳೆಯುವವರೆಗೂ ನಾನು ನಿರೀಕ್ಷೆ ಮಾಡುತ್ತೇನೆ. ಹಾಗೆ ಆಗಲಿ ಸಹೋದರ. ತಾನು ಮಾತು ಕೊಟ್ಟಿರುವಂತೆ ಧರ್ಮಾತ್ಮನಾದ ಸುಗ್ರೀವ ನಡೆದುಕೊಳ್ಳುತ್ತಾನೆ. ಅವನು ಮತ್ತು ಅವನ ವಾನರ ಸೈನ್ಯದ ನೆರವಿನಿಂದ ನಾವು ನಮ್ಮ ಕಾರ್ಯದಲ್ಲಿ ಯಶಸ್ವಿಯಾಗುತ್ತೇವೆ ಎಂಬ ಭರವಸೆ ನನಗಿದೆ. ಹೌದು ಲಕ್ಷ್ಮಣ, ಅಲ್ಲಿಯವರೆಗೂ ನಾನು ನನ್ನ ಮನಸ್ಸನ್ನು ಪ್ರಶಾಂತವಾಗಿರಿಸಿಕೊಳ್ಳುತ್ತೇನೆ. ಮಳೆಗಾಲ ಕಳೆಯಲಿ ಮನದರಸಿ ದೊರೆಯಲಿ ಮಳೆಗಾಲ ಕಳೆಯಲಿ ಮನದರಸಿ ದೊರೆಯಲಿ ಈ ವಿರಹವು ಕೊನೆಯಾಗಲಿ ಈ ವಿರಹವು ಕೊನೆಯಾಗಲಿ ಮಳೆಗಾಲ ಕಳೆಯಲಿ ಮನದರಸಿ ದೊರೆಯಲಿ ಕ್ಷಣಗಾಲ ಬಿಡದವಳು ಅನುಗಾಲ ಜೊತೆಯವಳು ಕಾಣದೆ ದಿನ ದಿನವೂ ಹೇಗೆ ಇರುವಳು ಕ್ಷಣಗಾಲ ಬಿಡದವಳು ಅನುಗಾಲ ಜೊತೆಯವಳು ಕಾಣದೆ ದಿನ ದಿನವೂ ಹೇಗೆ ಇರುವಳು ಬಾಳಲ್ಲಿ ನೆರಳಾಗಿ ಉಸಿರಲ್ಲಿ ಉಸಿರಾಗಿ ಬಾಳಲ್ಲಿ ನೆರಳಾಗಿ ಉಸಿರಲ್ಲಿ ಉಸಿರಾಗಿ ಜೊತೆ ಜೊತೆಯೇ ಬಂದವಳು ಏಕಾಂಗಿಯಾಗಿಹಳು ಇಂದು ಏಕಾಂಗಿಯಾಗಿಹಳು
ಮಳೆಗಾಲ ಕಳೆಯಲಿ ಮನದರಸಿ ದೊರೆಯಲಿ ಕ್ಷಣವೊಂದು ದಿನವಾಯ್ತು ದಿನವೊಂದು ಯುಗವಾಯ್ತು ಮನದರಸಿಯು ಬಳಿಯಿರದೆ ದೂರಾಗಿರಲು ಕ್ಷಣವೊಂದು ದಿನವಾಯ್ತು ದಿನವೊಂದು ಯುಗವಾಯ್ತು ಮನದರಸಿಯು ಬಳಿಯಿರದೆ ದೂರಾಗಿರಲು ಕಡೆಯಲಿ ಈಗಿರುಳು ಮೂಡಲಿ ಹೊಸ ಬೆಳಗು ಕಳೆಯಲಿ ಈಗಿರುಳು ಮೂಡಲಿ ಹೊಸ ಬೆಳಗು ಆಗಲಿ ಸತಿಪತಿಯ ಸಮಾಗಮ ಆಗಲಿ ಸತಿಪತಿಯ ಸಮಾಗಮ ಬೇಗವಾಗಲಿ ಸತಿಪತಿಯ ಸಮಾಗಮ ಮಳೆಗಾಲ ಕಳೆಯಲಿ ಮನದರಸಿ ದೊರೆಯಲಿ ಮಳೆಗಾಲ ಕಳೆಯಲಿ ಮನದರಸಿ ದೊರೆಯಲಿ ಈ ವಿರಹವು ಕೊನೆಯಾಗಲಿ ಈ ವಿರಹವು ಕೊನೆಯಾಗಲಿ ಭಲೆ ಭಲೆ ಎಷ್ಟು ಹಠ ಎಂತ ಸಹಿಷ್ಣುತೆ ಮೆಚ್ಚಬೇಕು ಖಂಡಿತವಾಗಲೂ ಮೆಚ್ಚಬೇಕು ಮೆಚ್ಚಿ ಉಹೇ ಉಹೇ ಎಂದು ಪ್ರಶಂಸೆ ಮಾಡಬೇಕು ಆದರೆ ಆದರೆ ಎಂಥ ವ್ಯರ್ಥ ಪ್ರಯತ್ನ ಸೀತೆ ಇದು ಮೂರ್ಖತನದ ಪರಮಾವಧಿ ಈ ಸುರಿಯುವ ಮಳೆಯಲ್ಲಿ ಅಶೋಕವನದ ಬಯಲಲ್ಲಿ ಗಾಢ ಗಾಢನೆ ನಡುಗುವ ನಿನ್ನನ್ನು ಕಂಡು ನನಗೆ ಕನಿಕರವೆನಿಸುತ್ತಿದೆ ಸುಖ ಸಂಪತ್ತುಗಳು ನಿನ್ನ ಕಾಲ ಬಳಿಯಲ್ಲಿಯೇ ಕುಳಿತಿದ್ದರು ಈ ಮತಿಹೀನಳಂತೆ ಅರ್ಥಹೀನ ಹಠ ಮಾಡುವ ನಿನ್ನನ್ನು ಕಂಡು ಏನು ಹೇಳಬೇಕೋ ನನಗೆ ತಿಳಿಯುತ್ತಿಲ್ಲ. ದುಷ್ಟ ರಾವಣ, ಒಂದು ಮಾತು ನೆನಪಿಟ್ಟುಕೋ. ನಾನು ಪುರುಷೋತ್ತಮನಾದ ಶ್ರೀರಾಮನ ಧರ್ಮಪತ್ನಿ. ಪತಿವ್ರತೆಯಾದವಳನ್ನು ಪತಿಯಿಂದ ದೂರ ಮಾಡಿ ಅಪಹರಿಸಿದ ನೀಚ. ವಿನಾಶ ಹೊಂದುವುದು ಸತ್ಯ. ಸಾಕು ಸಾಕು, ಅದೇ ಅಸಂಬದ್ಧ ಪ್ರಲಾಪ, ಅರ್ಥಹೀನ ತರ್ಕ, ವ್ಯರ್ಥ. ಸುರಸುಂದರಿಯಾದ ನೀನು ಈ ಅಶೋಕವನದಲ್ಲಿ ಮಳೆಯಲ್ಲಿ ನೆನೆಯುತ್ತಿರುವೆಯಲ್ಲ, ಅರಮನೆಯಲ್ಲಿ ಬೆಚ್ಚಗಿರಲಿ ಎಂದು ನಾನು ಯೋಚಿಸಿದರೆ ನೀನು ನನ್ನ ವಿನಾಶವನ್ನು ಬಡಬಡಿಸುತ್ತಿರುವೆಯ. ಈ ಮಳೆ ಗಾಳಿಗಳು ಎಂದಿಗೂ ನನ್ನ ದೃಢ ನಿರ್ಧಾರವನ್ನು ಕದಲಿಸಲಾರವು. ಓಹೋ, ಅಷ್ಟೊಂದು ಧೈರ್ಯವೇ ನಿನಗೆ? ಹೌದು, ಆ ಧೈರ್ಯ ನನ್ನಲ್ಲಿದೆ. ಇಂತಹದೇ ಮಳೆಯಲ್ಲಿ ನೆನೆಯುತ್ತಾ ನನ್ನ ಸ್ವಾಮಿ ನಿನ್ನ ವಿನಾಶದ ಉಪಾಯವನ್ನು ಯೋಚಿಸುತ್ತಿರುತ್ತಾರೆ. ಇದು ಖಂಡಿತ. ನನ್ನ ಸ್ವಾಮಿ ನನಗಾಗಿ ಪರಿತಪಿಸುತ್ತಾ ಕಷ್ಟಪಡುತ್ತಿರಬೇಕಾದರೆ ನಾನು ನಿನ್ನ ಅರಮನೆಗೆ ಬರುತ್ತೇನೆಯೇ? ಅದು ಎಂದಿಗೂ ಸಾಧ್ಯವಿಲ್ಲ. ಏ ರಾವಣನು ನಿನಗಿಂತ ಹಠಮಾರಿ, ತನಗೆ ಬೇಕೆನ್ನುವುದನ್ನು ಪಡೆಯುವವರೆಗೂ ಬಿಡುವುದಿಲ್ಲ. ನಿರ್ದಯ ಪಾಷಾಣ ಹೃದಯದವನಾದ ನಿನ್ನಲ್ಲಿ ಕರುಣೆ ಎಂಬುದು ಲವಲೇಶವೂ ಇಲ್ಲವೆಂಬುದು ನನಗೆ ಗೊತ್ತಿದೆ. ಕಪಟ ವೇಷದಲ್ಲಿ ನನ್ನನ್ನು ಅಪಹರಿಸಿ ತನ್ನ ನಿನ್ನ ಕಪಟ ಮಾತುಗಳಿಗೆ ನಾನು ಮರುಳಾಗುತ್ತೇನೆಂದು ಭ್ರಮಿಸಬೇಡ. ಭ್ರಮೆ ಯಾವುದು ಸತ್ಯ ಯಾವುದು ಎಂಬುದು ನಿನಗೆ ಇಷ್ಟರಲ್ಲೇ ತಿಳಿಯುತ್ತದೆ. ಯಕ್ಕಚ್ಚಿತ್ ಮಾನವನಾದ ಆ ರಾಮ ಅಪಾರವಾದ ಸಾಗರವನ್ನು ದಾಟಿ ಲಂಕೆಗೆ ಬಂದು ನಿನ್ನನ್ನು ಕರೆದುಕೊಂಡು ಹೋಗುವನೆಂದು ಹೇಳಿದೆಯಲ್ಲ, ಅದು ನಿನ್ನ ಭ್ರಮೆ, ಕನಸು, ಬರೀ ಕನಸು. ನೆನೆ, ಚೆನ್ನಾಗಿ ನೆನೆ. ಶೀತದಿಂದ ನೀನು ಜಜ್ಜುಗಟ್ಟಿದರು ನಾನು ನಿನಗೆ ಕರುಣೆಯನ್ನು ತೋರುವುದಿಲ್ಲ.
ಅಂಜನಾಸುತ ಆಂಜನೇಯ ನಮೋ ನಮಃ. ಓ ವಾಲಿಕುಮಾರ, ಯುವರಾಜ ಅಂಗದ, ಎಲ್ಲವೂ ಸೌಖ್ಯವೇ? ನಿನ್ನ ಮಾತೆ, ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲರೂ ಸೌಖ್ಯವಷ್ಟೇ? ಸೌಖ್ಯವಾಗಿದ್ದಾರೆ ಮಾರುತಿ. ಯುವರಾಜ, ಇದೇನಿದು? ನಿನ್ನ ಮುಖದಲ್ಲಿ ಯಾವುದೋ ದುಗುಡ ತುಂಬಿರುವಂತಿದೆ. ನಿನ್ನ ಮನಸ್ಸನ್ನು ಕಲಕಿದ ಆ ಚಿಂತೆ ಯಾವುದು ಕುಮಾರ? ಚಿಂತೆ ಇದೆ ಮಾರುತಿ. ನಮ್ಮ ಸುಗ್ರೀವ ಮಹಾರಾಜರು ಭೋಗದಲ್ಲಿ ಮೈಮರೆತು ಕಿಷ್ಕಿಂಧೆಯ ಅರಮನೆಯಲ್ಲೇ ಉಳಿದು ಬಿಟ್ಟಿದ್ದಾರೆ. ರಾಜ್ಯ ಕಾರ್ಯವನ್ನೆಲ್ಲ ಮಂತ್ರಿಗಳಿಗೆ ವಹಿಸಿಬಿಟ್ಟಿದ್ದಾರೆ ಮಾರುತಿ. ಹಲವು ವರ್ಷಗಳ ಕಾಲ ಸುಖ ಭೋಗಗಳಿಂದ ದೂರವಿದ್ದ ಸುಗ್ರೀವ ಈಗ ಅದನ್ನೆಲ್ಲ ಒಮ್ಮೆಯೇ ಪಡೆಯಬೇಕೆಂಬ ಉತ್ಸಾಹದಲ್ಲಿರಬೇಕು. ಅದಕ್ಕೇಕೆ ಚಿಂತೆ? ಎಲ್ಲಕ್ಕೂ ಒಂದು ಮಿತಿ ಇರಬೇಕಲ್ಲವೇ ಮಾರುತಿ? ರಾಜನಾದವನಿಗೆ ತನ್ನ ಕರ್ತವ್ಯಗಳ ಪರಿವೇ ಇರಬೇಕಲ್ಲವೇ? ನಿನ್ನ ಮಾತು ನಿಜ ಅಂಗದ. ಕರ್ತವ್ಯ ವಿಮುಖನಾಗಿ ಭೋಗದಲ್ಲಿ ಮುಳುಗಿದ ರಾಜ ಆಪತ್ತನ್ನು ಆಹ್ವಾನಿಸಿದಂತೆ. ಆ ಭಯ ನನ್ನನ್ನು ಕಾಡುತ್ತಿದೆ ಮಾರುತಿ. ಮಳೆಗಾಲ ಕಳೆದ ಮೇಲೂ ಮಹಾರಾಜರ ಈ ವರ್ತನೆ ಮುಂದುವರಿದರೆ ಮುಂದೇನು ಮಾಡುವುದೆಂದು ತಿಳಿಯದೆ ನಿನ್ನನ್ನು ನೋಡಲು ಬಂದೆ. ಅಂಗದ, ನೀನು ಒಳ್ಳೆಯ ಕೆಲಸವನ್ನೇ ಮಾಡಿದೆ. ನಿನ್ನ ಮಾತು ಸತ್ಯ. ಸುಗ್ರೀವನ ಈ ವರ್ತನೆ ಹೀಗೆ ಮುಂದುವರೆದರೆ ಶ್ರೀರಾಮನ ಕಾರ್ಯಕ್ಕೆ ಅಡ್ಡಿಯಾಗುತ್ತದೆ. ಅದರಿಂದ ಮಿತ್ರದ್ರೋಹಕ್ಕೆ, ವಚನ ಭ್ರಷ್ಟತೆಗೆ ಕಾರಣವಾಗುತ್ತದೆ. ಇದು ವಾನರ ಕುಲಕ್ಕೆ ಅಪಮಾನ. ಸಮಯೋಚಿತವಾಗಿ ನನ್ನನ್ನು ನೀನು ಎಚ್ಚರಿಸಿದೆ. ಸುಗ್ರೀವನನ್ನು ಅವನ ಕರ್ತವ್ಯದ ಕಡೆಗೆ ತಿರುಗಿಸುವ ಕಾರ್ಯವನ್ನು ನಾನು ಮಾಡುತ್ತೇನೆ. ಈಗ ಸಮಾಧಾನವಾಯಿತು ಮಾರುತಿ. ರಾಮ ಕಾರ್ಯ ಯಶಸ್ವಿಯಾಗಿ ನಡೆದು ನಮ್ಮ ವಾನರ ಕುಲದ ಗೌರವವನ್ನು ಉಳಿಸಲು ನಾವೆಲ್ಲರೂ ಪ್ರಯತ್ನ ಪಡಲೇಬೇಕು. ನಾನಿನ್ನು ಬರುತ್ತೇನೆ ಮಾರುತಿ. ನಿನಗೆ ಮಂಗಳವಾಗಲಿ. ವಾನರ ಶ್ರೇಷ್ಠ ಹನುಮಂತ, ಏನಂತ ಅವಸರದ ರಾಜಕಾರ್ಯ? ನಿನ್ನ ಮನಸ್ಸಿನಲ್ಲಿ ಏನಿದೆ ಎಂಬುದನ್ನು ನೇರವಾಗಿ ಹೇಳು. ನನ್ನಿಂದ ಶ್ರೀರಾಮನಿಗೆ ಏನಂತ ಅನರ್ಥವಾಗಿದೆ ಎಂದು ನನಗೆ ಅರ್ಥವಾಗುತ್ತಿಲ್ಲ. ನನ್ನಲ್ಲಿರುವ ಅತಿಶಕ್ತಿಯುತವಾದ ಬಾಣಗಳನ್ನು ಪ್ರಯೋಗಿಸಿ ನಿನ್ನನ್ನು ಈಗಲೇ ಯಮಪುರಿಗೆ ಅಟ್ಟುತ್ತೇನೆ. ಸಿದ್ಧನಾಗು. ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವು ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರ ಗಾಧೆ ಧರಣಿ ಜಾತೆ ಸಾಧ್ವೆ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ